ಮೂವಿ ಹೆಸರು ವಾತಿ ಹಿಂದಿನಲ್ಲಿ ಸರ್ರು ನೆಟ್ಫ್ಲಿಕ್ಸ್ ನಲ್ಲಿ ಬಂದಿದೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದಷ್ಟು ಹುಡುಗರನ್ನ ನಮಗೆ ತೋರಿಸ್ತಾರೆ, ಅವರಿಗೆ ಓದ್ಲಿಕ್ಕೆ ಕಷ್ಟ ಆಗ್ತಿದೆ, ಟೀಚರ್ಗಳು ನೆಟ್ಟಗೆ ಪಾಠ ಮಾಡ್ತಿಲ್ಲ. ಈ ಹುಡುಗರಲ್ಲಿ ಒಬ್ಬ ಹುಡುಗನ ತಾತ ಒಂದು ವಿಡಿಯೋ ಅಂಗಡಿಯನ್ನ ಇಟ್ಕೊಂಡಿರ್ತಾರೆ. ನಾವೆಲ್ಲ 90s ಕಿಡ್ಸ್ ಗಳು ಗುರು, 90s ಕಿಡ್ಸ್ ಗೆ ಗೊತ್ತಿರುತ್ತೆ, ಬೀದಿಗೆ ಒಂದು ಸಿಡಿ ಅಂಗಡಿನ ಇಡ್ತಿದ್ರು, ಸಿಡಿನ ಬಾಡಿಗೆಗೆ ತಂದ್ಬಿಟ್ಟು ನಾವು ಮನೆಯಲ್ಲಿ ಮೂವಿಗಳನ್ನ ನೋಡಬಹುದಿತ್ತು. ಅವ್ರ ತಾತಂದು ಈ ತರಹದ ಅಂಗಡಿ ಇರುತ್ತೆ, ಆ ಅಂಗಡಿಯನ್ನ ಅವ್ರ ಅಪ್ಪ ಮಾರ್ಬಿಡಿದಾರೆ ಮಗನ ಎಜುಕೇಶನ್ ಸಲುವಾಗಿ. ಈಗ ಅಂಗಡಿಯನ್ನ ಖಾಲಿ ಮಾಡ್ಲಿಕ್ಕೋಸ್ಕರ ಎಲ್ಲಾ ಹುಡುಗರು ಹೋಗ್ತಾರೆ. ಆ ಅಂಗಡಿಯಲ್ಲಿ ಇವರಿಗೆ ಹಳೆ ಕಾಲದ VCR ಕ್ಯಾಸೆಟ್ ಗಳು ಸಿಗ್ತವೆ. ಆ ಕ್ಯಾಸೆಟ್ ಅನ್ನ ಟಿವಿಗೆ ಹಾಕಿ ನೋಡ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತೆ, ಯಾರೋ ಒಬ್ರು ಸರ್ ಕ್ಯಾಸೆಟ್ ನಲ್ಲಿ ಪಾಠ ಮಾಡ್ತಿದ್ದಾರೆ ಅಂತ. ಅವ್ರು ಮಾಡ್ತಿರುವ ಪಾಠ ಎಲ್ಲ ವಿಡಿಯೋ ಮುಖಾಂತರನೆ ಅರ್ಥ ಆಗ್ಬಿಡುತ್ತೆ ಹುಡುಗರಿಗೆ. ಸೊ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗ್ಬಿಟ್ಟು ಇವ್ರ ಹತ್ರನೇ ನಾವು ಪಾಠ ಹೇಳಿಸ್ಕೊಳ್ಬೇಕು ಅಂತ ಆ ಕ್ಯಾಸೆಟ್ ನ ಮೇಲಿರುವ ಅಡ್ರೆಸ್ ಅನ್ನ ಹುಡ್ಕೊಂಡು ಹೊರಟು ಬಿಡ್ತಾರೆ. ಅಂದ್ರೆ ಆ ಕ್ಯಾಸೆಟ್ ನಲ್ಲಿ ಒಂದು ಅಡ್ರೆಸ್ ಇರುತ್ತೆ, ಆ ಅಡ್ರೆಸ್ ನಲ್ಲಿ ASMoorthy ಅಂತ ಬರೆದಿರ್ತಾರೆ ಹೆಸರನ್ನ. ಈಗ ಆ ಊರಿಗೆ ಹೋಗಿ ASMoorthy ಯಾರು ಗೊತ್ತಾ ಅಂತ ಎಲ್ಲಾ ಕಡೆ ಕೇಳ್ಕೊಂಡು ಬರ್ತಾರೆ. ಅಲ್ಲಿ ಹಳೆ ಕಾಲದ ಒಬ್ಬ ಮನುಷ್ಯ ಹೇಳ್ತಾರೆ, ಈತ ಬಹಳ ಬ್ರಿಲಿಯಂಟ್ ಸ್ಟೂಡೆಂಟ್ ಆಗಿದ್ದ, ಇವ ಯಾವ ಟ್ಯುಟೋರಿಯಲ್ ಇಟ್ಕೊಂಡಿಲ್ಲ, ಟೀಚರು ಅಲ್ಲ, ಇವ ಕಡಪ ಡಿಸ್ಟ್ರಿಕ್ಟ್ ನಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿದ್ದಾನೆ ಅಂತ ಹೇಳಿ ಕಳಿಸ್ತಾರೆ. ಆಗ ಇವ್ರಿಗೆ ಬೇಜಾರಾಗುತ್ತೆ, ಅಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ರು VCR ಕ್ಯಾಸೆಟ್ ನಲ್ಲಿ, ಈಗ DC ಆಗ್ಬಿಟ್ಟಿದ್ದಾರೆ, DC ನಮಗೆ ಪಾಠ ಹೇಳ್ಕೊಡ್ತಾರೆ ಅಂತ ಹೇಳಿ ಒಲ್ಲದ ಮನಸ್ಸಿನಿಂದ DC ಆಫೀಸ್ ಗೆ ಹೋಗ್ತಾರೆ. ನಂತರ ಅಲ್ಲಿರುವ DC ಅನ್ನ ನೋಡಿದ ಮೇಲೆ ಗೊತ್ತಾಗುತ್ತೆ ಇವ್ರು ಯಾರೋ ಬೇರೆ ವಯ್ಯ, VCR ಕ್ಯಾಸೆಟ್ ನಲ್ಲಿ ಇರೋದೇ ಬೇರೆ ವಯ್ಯ ಅಂತ. ನಂತರ DC ನ ಕೇಳ್ತಾರೆ, ಆ ಕ್ಯಾಸೆಟ್ ನಲ್ಲಿ ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ರಲ್ಲ ಅವ್ರು, ಏನಾದ್ರೂ ನಿಮಗೆ ಗೊತ್ತಾ ಅಂತ. ಆಗ DC ಹೇಳ್ತಾರೆ, ಹಾ ನನಗ್ ಗೊತ್ತಿಲ್ವ, ಅವರು ನಮ್ಮ ಸಾಕ್ಷಾತ್ ದೇವ್ರ ಇದ್ದಂಗವ್ರು, ನಮ್ಮ ಗುರುಗಳು ಅಂತ ಹೇಳಿ ಆ ಗುರುಗಳ ಹಿಸ್ಟರಿಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಕತೆ ಈಗ 90ರ ದಶಕಕ್ಕೆ ಹೋಗ್ಬಿಟ್ಟಿದೆ. ದೇಶದ ಆರ್ಥಿಕತೆಯನ್ನ ಮೇಲೆತ್ತೋಕ್ಕೋಸ್ಕರ ಒಂದಷ್ಟು ಪ್ರೈವೇಟೈಸೇಷನ್ ಅನ್ನ ಸರ್ಕಾರ ಮಾಡಿದೆ. ಇದರಿಂದ ಒಂದಷ್ಟು ವ್ಯಕ್ತಿಗಳು ಪ್ರೈವೇಟ್ ಸ್ಕೂಲ್ ಕಾಲೇಜ್ ಗಳನ್ನ ಓಪನ್ ಮಾಡಿದ್ರು, ಕ್ವಾಲಿಟಿ ಎಜುಕೇಶನ್ ಅನ್ನ ಕೊಟ್ಟರು, ಅದರ ಜೊತೆಗೆ ಸಿಕ್ಕಾಪಟ್ಟೆ ದುಡ್ಡನ್ನು ಕಿತ್ಕೊಳ್ಳೋಕೆ ಶುರು ಮಾಡಿದ್ರು. ಹಾಗೆ ಈ ದುಡ್ಡನ್ನ ಯೂಸ್ ಮಾಡಿಕೊಂಡು ದುಡ್ಡಿನ ಆಮಿಷ ಕೊಟ್ಟು ಸರ್ಕಾರಿ ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಕೆಲಸ ಮಾಡ್ತಿರುವ ಲೆಕ್ಚರರ್ ಗಳನ್ನ ಎಳ್ಕೊಂಬಂದ್ಬಿಟ್ರು ಪ್ರೈವೇಟ್ ಕಾಲೇಜ್ಗಳಿಗೆ. ಇದಕ್ಕೆ ಸರ್ಕಾರದಲ್ಲಿರುವ ಕೆಲವೊಂದು ಜನಗಳು ಸಹ ಸಪೋರ್ಟ್ ಮಾಡ್ತಿದ್ರು. ಲೆಕ್ಚರರ್ ಗಳಿಲ್ದಲೇ ಗೌರ್ಮೆಂಟ್ ಶಾಲೆ ಕಾಲೇಜ್ಗಳು ನಡೆಯೋದೇ ಸ್ಟಾಪ್ ಆಗೋದು, ಬಡ ಮಕ್ಕಳು ಓದ್ಲಿಕ್ಕೆ ಜಾಗ ಇಲ್ಲದೆ ಎಲ್ಲರೂ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಸರ್ಕಾರದ ಮೇಲೆ ವಿಪರೀತ ಒತ್ತಡ ಬಂತು. ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಗಳು ಸಿಕ್ಕಾಪಟ್ಟೆ ದುಡ್ಡು ಚಾರ್ಜ್ ಮಾಡಿಸಿದಾವೆ, ನೀವೇನ್ ಮಾಡಿಸಿರಾ ಅಂತ ಸರ್ಕಾರಕ್ಕೆ ಎಲ್ಲರೂ ಬೈತವ್ರೆ. ಈ ಕಾರಣದಿಂದ ಸರ್ಕಾರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಗಳು ಎಷ್ಟು ದುಡ್ಡನ್ನ ಚಾರ್ಜ್ ಮಾಡಬಹುದು ಅಂತ ಒಂದು ಕಾನೂನನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದರಿಂದ ಪ್ರೈವೇಟ್ ಶಾಲೆಗಳೆಲ್ಲ ಅಯ್ಯೋ ನಮ್ ದುಡ್ಡು ಬರೋದು ಹೋಗುತ್ತೆ ಅಂತ ಟೆನ್ಷನ್ ಆಗ್ಬಿಟ್ವು. ಈ ಪ್ರೈವೇಟ್ ಶಾಲೆಗಳೆಲ್ಲ ಸೇರ್ಕೊಂಡು ಒಂದು ಸಂಘ ಮಾಡಿದವೆ, ಸಂಘದ ಅಧ್ಯಕ್ಷ ಶ್ರೀನಿವಾಸ್ ತ್ರಿಪಾಠಿ ಅಂತ. ಇವ ಇಂದು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಾಲೇಜ್ಗಳು. ಈತನಿಗೆ ಗೊತ್ತು, ಸರ್ಕಾರ ಕಾನೂನನ್ನ ತಂದು ಬಿಟ್ರೆ ನಮಗೆ ಬರೋ ಇನ್ಕಮ್ ತಪ್ಪೋಗ್ಬಿಡತ್ತೆ ಅಂತ. ಸೊ ಇವರು ಪಬ್ಲಿಕ್ ಆಗಿ ಅನೌನ್ಸ್ ಮಾಡಿಬಿಟ್ರು ಏನಂತ, ಗೌರ್ಮೆಂಟ್ ಶಾಲೆಗಳನ್ನೆಲ್ಲ ಪ್ರೈವೇಟ್ ಶಾಲೆಗಳು ದತ್ತು ತಗೊಂಡು ನಡೆಸ್ತೀವಿ, ಅಲ್ಲಿ ಲೆಕ್ಚರರ್ಸ್ ಗಳನ್ನ ನಾವೇ ಕಳಿಸ್ತೀವಿ, ನಾವೇ ದುಡ್ಡು ಕೊಟ್ಟು ಬಡ ಮಕ್ಕಳಿಗೆ ಓದಿಸ್ತೀವಿ ಅಂತ. ಇವರ ಪ್ಲಾನ್ ಏನು ಅಂದ್ರೆ, ಇವರ ಕಾಲೇಜ್ಗಳಲ್ಲಿರುವ ಜೂನಿಯರ್ ಲೆಕ್ಚರರ್ ಗಳನ್ನ ಗೌರ್ಮೆಂಟ್ ಕಾಲೇಜ್ಗಳಿಗೆ ಕಳಿಸಿ ಆ ಮಕ್ಕಳಿಗೆ ಪಾಠ ಹೇಳಿಸೋದು. ಜೂನಿಯರ್ ಲೆಕ್ಚರರ್ ಗಳಿಗೆ ಹೇಗಿದ್ರು ಅಷ್ಟೊಂದು ನಾಲೆಡ್ಜ್ ಇರೋದಿಲ್ಲ, ಮಕ್ಕಳೆಲ್ಲ ಫೇಲ್ ಆಗ್ತಾರೆ. ಈ ಕಾರಣದಿಂದ ಪ್ರೈವೇಟ್ ಕಾಲೇಜ್ಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅನ್ನೋದು ಇವರ ಉದ್ದೇಶ. ಸೊ ಇವರು ತಮ್ಮ ಶಾಲೆಯ ಎಲ್ಲ ಜೂನಿಯರ್ ಲೆಕ್ಚರರ್ಸ್ ಗಳನ್ನ ಒಂದು ಅಸೆಂಬ್ಲಿ ಮಾಡಿ ಅವರಿಗೆಲ್ಲ ಹೇಳ್ತಾರೆ, ನೀವು ಗೌರ್ಮೆಂಟ್ ಕಾಲೇಜ್ಗಳಿಗೆ ಹೋಗಿ ಪಾಠ ಹೇಳ್ಕೊಡಿ, ನಾನು ನಿಮ್ಗೆ ಸಂಬಳವನ್ನು ಕೊಡ್ತೀನಿ ಅಂತ. ಈ ಜೂನಿಯರ್ ಲೆಕ್ಚರರ್ ಗಳಲ್ಲಿ ಒಬ್ರಿದ್ದಾರೆ, ಅವರ ಹೆಸರು ಬಾಲಮುರುಗನ್ ಆಲಿಯಾಸ್ ಬಾಲು ಅಂತ. ಇವ್ರು ಹೇಳ್ತಾರೆ, ನಾವು ಪಾಠ ಮಾಡಿದ್ರೆ ನಮ್ಗೆ ಏನ್ ಕೊಡ್ತೀರಾ ಅಂತ. ಆಗ ಶ್ರೀನಿವಾಸನ್ ತ್ರಿಪಾಠಿ ಹೇಳ್ತಾರೆ, ನೀವು ನಿಮ್ಮ ಕಾಲೇಜ್ನಲ್ಲಿ 100% ಮಕ್ಕಳನ್ನ ಪಾಸ್ ಮಾಡಿದ್ರೆ ನಿಮ್ಗೆ ಪ್ರಮೋಷನ್ ಕೊಡ್ತೀನಿ ಅಂತ. ಇದರಿಂದ ಎಲ್ಲ ಲೆಕ್ಚರರ್ಸ್ ಗಳು ಖುಷಿ ಆಗ್ಬಿಟ್ಟು ಪಾಠ ಮಾಡ್ಲಿಕ್ಕೆ ಗೌರ್ಮೆಂಟ್ ಕಾಲೇಜ್ಗಳಿಗೆ ಹೊರಡ್ತಾರೆ. ರಾಜ್ಯದ ಯಾವ್ದಾವ್ದೋ ಮೂಲೆನಲ್ಲಿ ಇದಾವೆ ಗೌರ್ಮೆಂಟ್ ಕಾಲೇಜ್ಗಳು, ಅಲ್ಲಿಗೆಲ್ಲ ಒಂದಷ್ಟು ಲೆಕ್ಚರರ್ ಗಳು ಜೂನಿಯರ್ ಲೆಕ್ಚರರ್ ಗಳು ಹೋಗ್ತಾರೆ. ಈ ಬಾಲಮುರುಗನ್ ಒಬ್ಬ ಬ್ರಿಲಿಯಂಟ್ ಮ್ಯಾಥ್ಸ್ ಟೀಚರ್. ಈಗ ಇವರ ಜೊತೆ ಒಬ್ರು ಫಿಸಿಕ್ಸ್ ಲೆಕ್ಚರರ್, ಕೆಮಿಸ್ಟ್ರಿ ಲೆಕ್ಚರರ್ ಮೂರು ಜನನು ಸೇರ್ಕೊಂಡು ಯಾವ್ದೋ ಒಂದು ಊರಿನ ಗೌರ್ಮೆಂಟ್ ಕಾಲೇಜ್ಗೆ ಹೋಗ್ತಾರೆ. ಇವ್ರು ಹೋಗಿದ ತಕ್ಷಣ ಊರಿನ ಜನಗಳೆಲ್ಲ ತಮಟೆ ಬಡ್ಕೊಂಡು ಸ್ವಾಗತ ಮಾಡ್ತಾವ್ರೆ ಎಲ್ಲರನ್ನು. ಇನ್ನು ಕಾಲೇಜಲ್ಲಿ ಮೀನಾಕ್ಷಿ ಅಂತ ಒಬ್ಬ ಲೇಡಿ ಬಯಾಲಜಿ ಲೆಕ್ಚರರ್ ಕೂಡ ಇದ್ದಾರೆ. ಕಾಲೇಜ್ಗೆ ಎಷ್ಟೋ ಲೆಕ್ಚರರ್ ಬಂದಿದ್ದಾರೆ, ಹೊರಟಿದ್ದಾರೆ, ಬಟ್ ಮೀನಾಕ್ಷಿ ಮಾತ್ರ ಅಲ್ಲೇ ಇದಾರೆ. ಅಂದ್ರೆ ಅವ್ರಿಗೆ ಪಾಠ ಮಾಡೋದು ಗೌರ್ಮೆಂಟ್ ಕಾಲೇಜ್ ನಲ್ಲಿ ಅಂದ್ರೆ ಅಷ್ಟೊಂದು ಇಷ್ಟ. ಯಾರು ದುಡ್ಡು ಕೊಟ್ರು ಇವ್ರು ತಗೊಂಡು ಬಿಟ್ಟೋಗಿಲ್ಲ ಕಾಲೇಜ್ನ. ಇವರು ನೋಡೋಕೂ ಚೆನ್ನಾಗಿದ್ದಾರೆ. ಸೊ ಬಾಲು ಸರ್ ಜೊತೆ ಹೋಗಿರುವ ಮತ್ತಿಬ್ಬರು ಲೆಕ್ಚರರ್ ಗಳು ಇವ್ರಿಗೆ ಲೈನ್ ಹಾಕ್ತಾವ್ರೆ. ಆಗ ಬಾಲು ಅವರಿಬ್ರಿಗೂ ಹೇಳ್ತಾರೆ, ನೋಡ್ರಪ್ಪ ಅವ ಮನಿ ಮಕ್ತಂಗಿ ಇದ್ದಂಗೆ, ಅವ ಮುಂಗೆ ನಾನ್ ಮಾತ್ರ ಲೈನ್ ಹಾಕ್ಬೇಕು, ನೀವಿಬ್ರು ನನ್ನ ದಾರಿಯಿಂದ ದೂರ ಇರಬೇಕು ಅಂತ. ಇನ್ನು ಕಾಲೇಜ್ನ ಒಳಗಡೆ ಎಷ್ಟೊಂದು ಜನ ಮಕ್ಕಳು ಕುಂತಿದ್ದಾರೆ, ಅವರನ್ನು ನೋಡಿ ಬಾಲು ಸರ್ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತಾರೆ. ಇಷ್ಟೊಂದು ಮಕ್ಳಿಗೆ ನಾವು ಪಾಠ ಹೇಳ್ಬೋದಲ್ಲ, ಈ ಕಾಲೇಜ್ಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ. ಅವತ್ತಿನ ಬೆಳಗ್ಗೆಗೆ ಇವರು ಕಾಲೇಜ್ಗೆ ಹೋಗ್ತಾರೆ. ಅಲ್ಲಿಗೆ ಹೋದ್ರೆ ಸಿಕ್ಕಾಪಟ್ಟೆ ಶಾಕ್ ಇವರಿಗೆ, ಯಾಕಂದ್ರೆ ಕಾಲೇಜ್ ನಲ್ಲಿ ಒಬ್ಬ ಸ್ಟೂಡೆಂಟ್ ಇಲ್ಲ, ಅಲ್ಲಿರೋದು ಮೀನಾಕ್ಷಿ ಅಮ್ಮ ಮಾತ್ರ. ಅಲ್ಲ ಮೀನ್ ನೆನ್ನೆ ನೋಡಿದ್ರು ಅಷ್ಟೊಂದು ಜನ ಇದ್ರು, ಇವತ್ತೆಲ್ಲೋದ್ರು ಅಂತ ಕೇಳ್ತಾರೆ ಬಾಲು ಸರ್. ಮೀನಾಕ್ಷಿ ಹೇಳ್ತಾರೆ, ನೆನ್ನೆ ಬಂದ ಮಕ್ಕಳು
ಮಕ್ಕಳಿಗೆಲ್ಲ ನಾವು ಊಟ ತಿಂಡಿ ಕೊಡ್ತೀವಿ ಅಂತ ಕರ್ಕೊಂಡ್ ಬಂದಿದ್ದು. ಊರಿನ ಚೇರ್ಮನ್ ಫೋಟೋ ತಗೊಳ್ಬೇಕಾಗಿತ್ತು, ಈ ಕಾರಣದಿಂದ ಇಷ್ಟೊಂದು ಮಕ್ಕಳನ್ನ ಸೇರಿಸಿದ್ರು. ಆದ್ರೆ ಇವತ್ತಿನಿಂದ ಯಾವ ಮಕ್ಕಳು ಬರೋದಿಲ್ಲ, ಈ ಊರಿನಲ್ಲಿ ಯಾವ ಮಕ್ಕಳು ಕಾಲೇಜ್ಗೆ ಅಟೆಂಡ್ ಆಗೋದಿಲ್ಲ, ಮಕ್ಕಳ ಇಲ್ದಿರುವ ಕಾಲೇಜ್ಗೆ ಲೆಕ್ಚರರ್ ಪಾಠ ಏನ್ ಮಾಡ್ತಾರೆ ಅಂತ ಅವರು ಕೂಡ ಕಾಲೇಜ್ ನ ಬಿಟ್ಟು ಹೋಗ್ಬಿಡ್ತಾರೆ. ನೀವು ಕೂಡ ಹಾಗೇನೆ ಸ್ವಲ್ಪ ದಿನ ಆದ್ಮೇಲೆ ಬಿಟ್ಟು ಹೋಗ್ಬಿಡ್ತೀರಾ ಅಂತ ಮೀನಾಕ್ಷಿ ಹೇಳ್ತವ್ರೆ. ಬಾಲು ಸರ್ ಹೇಳ್ತಾರೆ, ಇಲ್ಲ ಚಾನ್ಸೇ ಇಲ್ಲ, ನೋವೆ, 3 ದಿನದಲ್ಲಿ ನನ್ನ ಮಕ್ಕಳನ್ನೆಲ್ಲ ಕಾಲೇಜ್ ನ ಒಳಗಡೆ ಸೇರಿಸ್ತೀನಿ ಅಂತ. ಈಗ ಸ್ಟೂಡೆಂಟ್ ಗಳನ್ನ ಅವರ ಪೇರೆಂಟ್ಸ್ ಗಳನ್ನ ಮೀಟ್ ಮಾಡ್ಲಿಕ್ಕೆ ಅಂತ ಊರಿನ ಒಳಗೆಲ್ಲ ಹೋಗ್ತಾರೆ ಬಾಲು ಸರ್. ಆಗ ಇವರಿಗೆ ರಿಯಾಲಿಟಿ ಅರ್ಥ ಆಗುತ್ತೆ, ಮಕ್ಕಳೆಲ್ಲ ಕೆಲಸ ಮಾಡಿಸಿದರೆ ಮನೆಗೆ ದುಡ್ಡನ್ನ ತರಬೇಕಾಗಿದೆ, ಈ ಕಾರಣದಿಂದ ಕಾಲೇಜ್ಗೆ ಬರ್ತಿಲ್ಲ. ಒಂದಷ್ಟು ಮಕ್ಕಳು ಹಾಲು ಹಾಕ್ತಿದ್ದಾರೆ, ಒಂದಷ್ಟು ಮಕ್ಕಳು ರೋಡ್ ನಲ್ಲಿ ಏನೇನೋ ವಸ್ತುಗಳನ್ನು ಮಾಡಿಸಿದ್ದಾರೆ, ಮತ್ತೊಂದಷ್ಟು ಮಕ್ಕಳು ಮನೆ ಕೆಲಸವನ್ನ ಮಾಡಿ ದುಡ್ಡು ಸಂಪಾದನೆ ಮಾಡ್ತಿದ್ದಾರೆ. ಸೊ ಬಡತನ ಎಲ್ಲರನ್ನ ಕಾಡ್ತಿದೆ ಅಂತ ಗೊತ್ತಾಗುತ್ತೆ ಬಾಲು ಸರ್ಗೆ. ಈಗ ಇವರು ಊರಿನ ಚೇರ್ಮನ್ ಹತ್ರ ಹೋಗ್ತಾರೆ. ಬೈ ದ ವೇ, ಚೇರ್ಮನ್ ಸಾಯಿ ಕುಮಾರ್ ಚೇರ್ಮನ್ ಗೆ ಹೇಳ್ತಾರೆ, ಯಾಕೆ ಮಕ್ಕಳನ್ನ ನೀವು ಕಾಲೇಜ್ಗೆ ಕಳಿಸ್ತಿಲ್ಲ ಅಂತ. ಮಕ್ಕಳು ಕಾಲೇಜ್ಗೆ ಹೋಗಿ ಏನ್ ಉದ್ದಾರ ಆಗ್ಬೇಕು ಬಿಡಿ, ನಿಮ್ಗೆ ಏನಾಗ್ಬೇಕು ಈಗ ಅದನ್ನ ಹೇಳಿ ಅಂತ. ಬಾಲು ಸರ್ ಹೇಳ್ತಾರೆ, ಊರ್ನವ್ರನ್ನೆಲ್ಲ ಪಂಚಾಯತಿ ಸೇರಿಸಿ ನಾನು ಅವರೊಟ್ಟಿಗೆ ಮಾತಾಡ್ಬೇಕು ಅಂತ. ಸರಿ, ಚೇರ್ಮನ್ ಪಂಚಾಯತಿಯನ್ನ ಸೇರಿಸ್ತಾರೆ. ಅಲ್ಲಿ ಬಾಲು ಸರ್ ಹೇಳ್ತಾರೆ, ಎಲ್ಲ ಮಕ್ಕಳನ್ನ ಕಾಲೇಜ್ಗೆ ಸೇರಿಸಿ ಅಂತ. ಆಗ ಚೇರ್ಮನ್ ಹೇಳ್ತಾರೆ, ಕಾಲೇಜಿಗೆ ಸೇರಿಸಿ ಏನಪ್ಪ ಪ್ರಯೋಜನ, ನೋಡು ಓದಿ ಸಬ್ ಇನ್ಸ್ಪೆಕ್ಟರ್ ಆಗೋರಿ ವಯ್ಯ, ಅವರಿಗೆ 4,000 ರೂಪಾಯಿ ಮಾತ್ರ ಸಂಬಳ. ಅದೇ ಹಿಂದೆ ಕುಂತಿರುವ ನಮ್ಮ ಹುಡುಗ ಸಾರಾ ಅಂಗಡಿ ಇಟ್ಟವನೆ, ಅವನಿಗೆ ಹೆಬ್ಬೆಟ್ಟೋತೋಕು ನೆಟ್ಟಗ್ ಬರೋದಿಲ್ಲ, ಆತ ತಿಂಗಳಿಗೆ 5,000 ರೂಪಾಯಿ ವ್ಯಾಪಾರ ಮಾಡ್ತಾನೆ. ಸೊ ಓದೇನ್ ಪ್ರಯೋಜನ, ಓದಲೇ ಇದ್ರು ದುಡ್ಡು ಮಾಡಬಹುದು ಅಂತ ಹೇಳ್ತಾರೆ. ಆಗ ಬಾಲು ಸರ್ ಹೇಳ್ತಾರೆ, ಹೌದು, ದುಡ್ಡು ಮಾಡೋಕೆ 1,000 ವೇಗಳಿದಾವೆ, ಆದ್ರೆ ರೆಸ್ಪೆಕ್ಟ್ ಬೇಕು ಅಂದ್ರೆ, ಬುದ್ಧಿ ಬೇಕು ಅಂದ್ರೆ, ಮೋಸ ಹೋಗಬಾರದು ಅಂದ್ರೆ, ನಿನ್ಗೆ ನಾಲೆಡ್ಜ್ ಇರಬೇಕು, ಎಜುಕೇಶನ್ ಇರಬೇಕು, APJ ಕಲಾಂರಂತೆ ಆಗಬೇಕು ನೀವೆಲ್ಲ ಅಂತ ಮೋಟಿವೇಟ್ ಮಾಡ್ತಾರೆ. APJ ಅಬ್ದುಲ್ ಕಲಾಂ ಕೂಡ ಬಡತನದಿಂದಲೇ ಬಂದವರು, ಅವ್ರ ಅಪ್ಪ ಅಮ್ಮ ಮೀನ್ ಹಿಡಿತಿದ್ರು, ನನ್ನ ಮಗನು ಮೀನ್ ಹಿಡಿಲಿ ಅಂತ ಸುಮ್ಮನಾಗಿದ್ರೆ ದೇಶಕ್ಕೆ ರಾಕೆಟ್ ಸಿಗ್ತಿರ್ಲಿಲ್ಲ, ದೇಶದ ರಾಷ್ಟ್ರಪತಿ ಆಗ್ತಿರ್ಲಿಲ್ಲ ಅವರು ಅಂತ ಹೇಳಿ ಮೋಟಿವೇಟ್ ಮಾಡ್ತಾರೆ. ಇದರಿಂದ ಮಕ್ಕಳು ಪೇರೆಂಟ್ಸ್ ಗಳು ಎಲ್ಲರೂ ಮೋಟಿವೇಟ್ ಆಗ್ಬಿಟ್ಟು ಅವತ್ತಿನ ಬೆಳಗ್ಗಿನಿಂದಲೇ ಎಲ್ಲ ಮಕ್ಕಳು ಕಾಲೇಜ್ಗೆ ಬರ್ಲಿಕ್ಕೆ ಶುರು ಮಾಡ್ತಾರೆ. ಮಕ್ಕಳನ್ನೆಲ್ಲ ಬಾಲು ಸರ್ ವಾಪಸ್ ಕರೆ ತಂದ್ರು ಅಂತ ಮೀನಾಕ್ಷಿಗೆ ಬಹಳ ಖುಷಿ ಆಗ್ಬಿಟ್ಟಿದೆ. ಬಾಲುಗೆ ಕೈ ಕೊಟ್ಬಿಟ್ಟು ಶೇಕ್ ಹ್ಯಾಂಡ್ ಮಾಡ್ದವ್ರೆ ಮೀನಾಕ್ಷಿ. ಹುಡುಗಿ ಬಾಲುಗೆ ಕೈ ಕೊಟ್ಲು ಅಂತ ಎಲ್ರಿಗೂ ಉರ್ದೋಗೈತೆ, ಆದ್ರೆ ಬಾಲು ಖುಷಿ ಆಗೋರೆ ಹೆಣ್ಮಗ ಕೈ ಕೊಡ್ತು ಅಂತ. ಕೈ ಕೊಡ್ತು ಇನ್ ದ ಸೆನ್ಸ್ ಶೇಕ್ ಹ್ಯಾಂಡ್ ಕೊಡ್ತು ಅಂತ, ಕೈ ಕೊಡ್ತು ಅಂದ್ರೆ ಮೋಸ ಮಾಡ್ತು ಅನ್ಕೊಂಡ್ಬಿಟ್ಟಿರಾ. ಈ ನಡುವೆ ಕಾಲೇಜಿನಲ್ಲಿ ಪಾಠಗಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ನಡೆದಿದೆ, ಮಕ್ಕಳೆಲ್ಲ ಸಾಕಾದಾಗ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ಟವ್ರೆ, ಯಾಕಂದ್ರೆ ಬಾಲು ಸರ್ ಅಷ್ಟು ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ. ಮೀನಾಕ್ಷಿ ಕೂಡ ಬಯಾಲಜಿ ಹೇಳ್ಕೊಡ್ತವ್ರೆ. ಮೀನಾಕ್ಷಿಗೆ ಬಾಲು ಸರ್ ನ ಬಿಹೇವಿಯರ್ ತುಂಬಾ ಇಷ್ಟ ಆಗ್ಬಿಡುತ್ತೆ. ಈ ನಡುವೆ ಈ ಕಾಲೇಜ್ ನಲ್ಲಿ ಪಾಠ ಹೇಳೋಕ್ ಬಂದಿದ್ದ ಕೆಮಿಸ್ಟ್ರಿ ಲೆಕ್ಚರರ್ ಗೆ ಮಲೇರಿಯಾ ಸೊಳ್ಳೆ ಕಡ್ದ್ಬಿಟ್ಟು ಮಲೇರಿಯಾಗಿ ಮಲ್ಕೊಂಡ್ಬಿಡ್ತಾರೆ. ಊರ್ನಲ್ಲಿ ಹಾಸ್ಪಿಟಲ್ ಇರೋದಿಲ್ಲ, ಅವರನ್ನ ಬೇರೆ ಕಡೆ ಸಾಗಿಸಲಾಗುತ್ತೆ. ಅಯ್ಯೋ ನನಗೂ ಸೊಳ್ಳೆ ಕಚ್ಚಿಬಿಟ್ಟತ್ತೆ ಅಂತ ಈ ಕೆಮಿಸ್ಟ್ರಿ ಲೆಕ್ಚರರ್ ಕೂಡ ಹೆದರ್ಕೊಂಡ್ಬಿಡ್ತಾರೆ. ಸೊ ಬೇಸಿಕಲಿ ಇಬ್ರು ಊರ್ ಬಿಟ್ಟು ಹೋಗ್ಬಿಟ್ರು. ಈಗ ವಿಧಿ ಇಲ್ಲದೆ ಬಾಲು ಸರ್ ಕೆಮಿಸ್ಟ್ರಿ ಅಂಡ್ ಫಿಸಿಕ್ಸ್ ನ ಕೂಡ ನಾನೇ ಹೇಳ್ಕೊಡ್ತೀನಿ ಅಂತ 3 ಸಬ್ಜೆಕ್ಟ್ ಗಳನ್ನ ಪಾಠ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಬೇರೆ ಬೇರೆ ಸೆಕ್ಷನ್ ನ ಮಕ್ಕಳನ್ನೆಲ್ಲ ಜೊತೆ ಕೂರಿಸಿ ಪಾಠ ಹೇಳ್ಕೊಡುದು ಅಂತ ಡಿಸೈಡ್ ಮಾಡಿದ್ರು. ಆದ್ರೆ ಎಲ್ರು ಅಲ್ಲಿ ಒಟ್ಟಿಗೆ ಕೂತ್ಕೊಳ್ತಿಲ್ಲ, ಭೇದ ಭಾವ ಮಾಡ್ತಾವ್ರೆ, ಜಾತಿವಾದ ಮಾಡ್ತಾವ್ರೆ. ಆ ಜಾತಿಯವ್ರ ಜೊತೆ ನಾನ್ ಕೂತ್ಕೊಳ್ಳಲ್ಲ ಅಂತ ಒಬ್ರು, ಇವ್ರ ಜಾತಿ ಜೊತೆ ನಾನ್ ನಿಂತ್ಕೊಳ್ಳಲ್ಲ ಅಂತ ಮತ್ತೊಬ್ರು. ಆಗ ಬಾಲು ಸರ್ ಎಲ್ಲರಿಗೂ ಹೇಳ್ಕೊಡ್ತಾರೆ ಭೇದ ಭಾವಗಳನ್ನ ಮಾಡೋದ್ರಿಂದ ಏನೇನ್ ತೊಂದರೆಗಳಾಗ್ತವೆ ಅಂತ. ಎರಡೂ ಗ್ಯಾಂಗ್ ಗಳನ್ನ ಸಪರೇಟ್ ಸಪರೇಟ್ ಮಾಡಿ ಒಂದು ಗ್ಯಾಂಗ್ ಗೆ ವೆಲಾಸಿಟಿ ಪಾಠವನ್ನ ಹೇಳ್ಕೊಡ್ತಾರೆ, ಒಂದು ಗ್ಯಾಂಗ್ ಗೆ ಸ್ಪೀಡ್ ಪಾಠವನ್ನ ಹೇಳ್ಕೊಡ್ತಾರೆ. ನಂತರ ಹೇಳ್ತಾರೆ, ನಾನು ಎರಡೂ ಪಾಠಗಳನ್ನ ಮಾಡಿದ್ದೀನಿ, ನನಗ್ ಗೊತ್ತಿಲ್ಲ, ಎರಡೂ ಪಾಠಗಳ ಮೇಲೆ ಎಲ್ಲರಿಗೂ ಟೆಸ್ಟ್ ಅನ್ನ ತಗೊಳ್ತೀನಿ ಅಂತ ಮಕ್ಕಳು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅದೇ ಆ ಗ್ಯಾಂಗಿಗೆ ಒಂದ್ಸಲ ಪಾಠ ಮಾಡಿದ್ರಿ, ನಮ್ ಗ್ಯಾಂಗಿಗೆ ಒಂದ್ಸಲ ಪಾಠ ಮಾಡಿದ್ರಿ, ಬಟ್ ಅವ್ರಿಗೆ ಮಾಡಿರೋ ಪಾಠ ಬೇರೆ, ನನಗೆ ಮಾಡಿರೋ ಪಾಠ ಬೇರೆ, ಎರಡನ್ನು ಒಟ್ಟಿಗೆ ಸೇರಿಸಿ ಹೇಗೆ ಟೆಸ್ಟ್ ತಗೊಳ್ತೀರಾ ಅಂತ. ಆಗ ಬಾಲು ಸರ್ ಹೇಳ್ತಾರೆ, ನೀವು ಮಾತ್ರ ಭೇದ ಭಾವ ಮಾಡ್ತೀರಾ, ನಾನ್ ಭೇದ ಭಾವ ಮಾಡಬಾರ್ದ, ನಾನು ಹೇಳ್ಕೊಡೋದು ಒಂದೇ ಸಲ, ನಾನ್ ಪಾಠ ಮಾಡೋದು ಒಂದೇ ಸಲ, ಮತ್ತೊಮ್ಮೆ ನಾನ್ ರಿಪೀಟ್ ಮಾಡೋದಿಲ್ಲ, ಇಬ್ಬರಿಗೂ ಟೆಸ್ಟ್ ತಗೊಳ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಈಗ ಟೆಸ್ಟ್ ಹೆಂಗಪ್ಪ ಪಾಸ್ ಮಾಡೋದು ಅಂತ ಎಲ್ಲ ಮಕ್ಕಳಿಗೆ ತಲೆ ಕೆಟ್ಟೋಗುತ್ತೆ. ಆಗ ಅವರವರೇ ಪ್ಲಾನ್ ಹಾಕ್ತಾರೆ, ನೀನು ನನಗೆ ವೆಲಾಸಿಟಿ ಪಾಠವನ್ನು ಹೇಳ್ಕೊಡು, ನಾನು ನಿಂಗೆ ಸ್ಪೀಡ್ ಪಾಠವನ್ನ ಹೇಳ್ಕೊಡ್ತೀನಿ ಅಂತ. ಸೊ ಭೇದ ಭಾವ ಮಾಡ್ತಿದ್ದ ಮಕ್ಕಳೆಲ್ಲ ಈಗ ಒಂದಾಗ್ತಾರೆ. ಊರಿನಲ್ಲಿ ಮೊದಲ ಬಾರಿಗೆ ಎಲ್ಲಾ ಜನಗಳ ಜೊತೆ ಅನ್ಯೋನ್ಯತೆ ಬೆಳೆಯುತ್ತೆ. ಇದನ್ನ ನೋಡಿ ಮೀನಾಕ್ಷಿ ಬಾಲುಗೆ ಡೈರೆಕ್ಟ್ ಆಗಿ ಬಿದ್ದೋಗ್ಬಿಡ್ತಾರೆ. ಒಂದಷ್ಟು ಹಾಡುಗಳೆಲ್ಲ ನಡೀತವೆ. ಸರಿ, ಇದಾದ್ಮೇಲೆ ಪಬ್ಲಿಕ್ ಎಕ್ಸಾಮ್ಗಳು ನಡೀತವೆ, ಎಲ್ಲ ಮಕ್ಕಳುಗಳು ಪಾಸ್ ಆಗ್ಬಿಡಿದವ್ರೆ, ಊರಿನವರೆಲ್ಲ ಖುಷಿ ಮಾಡ್ತವ್ರೆ, ಹಬ್ಬದೂಟ ಹಾಕ್ಸ್ಬಿಟ್ಟವ್ರೆ. ಈ ವಿಚಾರ ಶ್ರೀನಿವಾಸ್ ತ್ರಿಪಾಠಿ ಕಿವಿಗೆ ಬೀಳತ್ತೆ. ತಕ್ಷಣ ಕಾಲೇಜ್ ಕಡೆ ಬರ್ತಾನ ವಯ್ಯ, ಬಂದ್ಬಿಟ್ಟು ಬಾಲ ಸರ್ನ ಸಪರೇಟ್ ಕರ್ಕೊಂಡು ಹೋಗಿ ಎಗರಾಡ್ತಾನೆ. ಅಲ್ಲ ಗುರು, ನನ್ನ ಕಾಲೇಜ್ ನಲ್ಲಿ 75% ರಿಸಲ್ಟ್ ಬಂದಿದೆ, ನಿಮ್ ಕಾಲೇಜ್ ನಲ್ಲಿ ಎಲ್ಲ ಮಕ್ಕಳು ಪಾಸ್ ಆಗ್ಬಿಟ್ಟು 100% ರಿಸಲ್ಟ್ ಬಂದಿದೆ. ಇದರಿಂದ ನಂದು ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ನನಗೆ ಬರ್ತಿರೋ ಬಿಸ್ನೆಸ್ ಎಲ್ಲ ಹಾಳಾಗುತ್ತೆ. ಜನಗಳೆಲ್ಲ ಗೌರ್ಮೆಂಟ್ ಕಾಲೇಜ್ ನ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಅನ್ನ ತೋರಿಸೋಕೆ ಶುರು ಮಾಡ್ಬಿಡ್ತಾರೆ. ನೀನು ಒಂದ್ ಕೆಲಸ ಮಾಡು, ಈ ಕಾಲೇಜ್ ನ ಬಿಟ್ಬಿಟ್ಟು ನನ್ನ ಕಾಲೇಜ್ ಗೆ ಬಂದ್ಬಿಡು ವಾಪಸ್ಸು, ನಿನ್ಗೆ ಪ್ರಮೋಷನ್ ಕೊಡ್ತೀನಿ, 1,00,000 ಸ್ಯಾಲ್ರಿನೂ ಕೊಡ್ತೀನಿ ಅಂತ ಹೇಳ್ತಾರೆ. ಬಾಲುಗೆ ಈಗ ಅರ್ಥ ಆಗತ್ತೆ, ಈ ವಯ್ಯ ಜೂನಿಯರ್ ಲೆಕ್ಚರರ್ ಗಳನ್ನ ಗೌರ್ಮೆಂಟ್ ಕಾಲೇಜ್ ಗೆ ಕಳ್ಸೋಕೆ ಅಂತ ಅವತ್ತಿಂದ ಹೇಳಿದ್ದೆಲ್ಲ ನಾಟಕ ಅಂತ. ಏನ್ ಗುರು ಹಿಂಗ್ ಮಾತಾಡ್ತಾರೆ,
ಹೇಳ್ತಿದ್ದೀರಾ, ಸ್ಟೂಡೆಂಟ್ಗಳನ್ನೆಲ್ಲ ಬಿಸ್ನೆಸ್ ಅಂತ ಹೇಳ್ತಿದ್ದೀರಾ ಅಂತ ಬೈತಾರೆ. ಹಾಗೆ ಶ್ರೀನಿವಾಸ್ ತ್ರಿಪಾಠಿ ಹೇಳ್ತಾರೆ, ಈ ಮಕ್ಳದ್ದು ಏನು ಆಗಲ್ಲ, ಸುಮ್ಮನೆ ನನ್ನ ಕಾಲೇಜ್ಗೆ ವಾಪಸ್ ಬಾ ಅಂತ. ಬಾಲು ಸರ್ ಹೇಳ್ತಾರೆ, ನೋ ನೋ ನೋ, ನಾನು ಇಲ್ಲೇ ಇರ್ತೀನಿ, ಈ ಮಕ್ಕಳನ್ನೆಲ್ಲ ಮೇಲೆತ್ತೆ ಎತ್ತೀನಿ, ಸಿ ಇ ಟಿನಲ್ಲಿ ಇವರೆಲ್ಲ ಟಾಪಲ್ಲಿ ಬರೋ ಥರ ನಾನು ನೋಡ್ಕೊಳ್ತೀನಿ ಅಂತ. ತ್ರಿಪಾಠಿಗೆ ಗೊತ್ತಾಯ್ತು ಈ ವಯ್ಯ ದೊಡ್ಡ ತರಲೆ ಮಾಡಿಬಿಡ್ತಾರೆ, ನನ್ನ ಬಿಸ್ನೆಸ್ ಹಾಳಾಗ್ಬಿಡುತ್ತೆ ಅಂತ. ಸೊ ಗೌರ್ಮೆಂಟ್ ಜೊತೆ ಒಂದಷ್ಟು ಪ್ಲಾನ್ಗಳನ್ನು ಮಾಡಿ, ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಖಾಲಿ ಇದೆಯಲ್ಲ ಲೆಕ್ಚರರ್ ಕೆಲಸಗಳು, ಅದಕ್ಕೆಲ್ಲ ಅಪಾಯಿಂಟ್ಮೆಂಟ್ ಅನ್ನು ವಾಪಸ್ ಮಾಡ್ಕೊಳ್ಳೋಣ, ಪ್ರೈವೇಟ್ ಲೆಕ್ಚರರ್ಸ್ ಗಳನ್ನೆಲ್ಲ ವಾಪಸ್ ಕಳಿಸ್ಬಿಡೋಣ ಅಂತ ನಿರ್ಧಾರ ಮಾಡ್ತಾರೆ. ಈ ಕಾರಣದಿಂದ ಬಾಲು ಸರ್ ಸಹ ಆ ಕಾಲೇಜ್ ನಿಂದ ಹೊರ ಬರ್ಬೇಕಾಗತ್ತೆ. ನಾನು ಹೊರಗಡೆ ಬಂದ್ರೆ ಮಕ್ಕಳ ವಿದ್ಯಾಭ್ಯಾಸ ನಿಂತೋಗತ್ತೆ ಅಂತ ಗೊತ್ತಾಯ್ತು ಬಾಲು ಸರ್ಗೆ. ಸೊ ಒಂದು ಸಣ್ಣ ಗುಡಿಸಲನ್ನ ಹಾಕೊಂಡು ಊರಿನ ಹೊರಗಡೆ ಪಾಠ ಹೇಳೋಕೆ ಶುರು ಮಾಡ್ತಾರೆ. ಬೈ ದ ವೇ, ಊರಿನ ಚೇರ್ಮನ್ ಮತ್ತೆ ಶ್ರೀನಿವಾಸ್ ತ್ರಿಪಾಠಿ ಇಬ್ರು ಫ್ರೆಂಡ್ ಗಳು. ಶ್ರೀನಿವಾಸ್ ತ್ರಿಪಾಠಿ ಹೇಳ್ತಾರೆ, ಹೇಗಾದ್ರೂ ಮಾಡಿ ಊರಿನ ಹೊರಗಡೆ ಪಾಠ ಹೇಳ್ಕೊಡ್ತಿರುವ ಲಚ್ಚರನ್ನ ಅಲ್ಲಿಂದ ಓಡಿಸು ಅಂತ. ಸೊ ಚೇರ್ಮನ್ ಒಂದಷ್ಟು ರೌಡಿಗಳನ್ನ ಕಳಿಸಿ ಆ ಗುಡಿಸಲನ್ನೆಲ್ಲ ಕೆಡವು ಹಾಕಿ ಅಲ್ಲಿ ಪಾಠ ಮಾಡದೆ ಇರುವ ತರಹ ಮಾಡಿಬಿಡ್ತಾನೆ. ಆಗ ಆ ರೌಡಿಗಳಿಗೆಲ್ಲ ಬಾಲು ಸರ್ ವಾಪಸ್ ಹೊಡಿಯೋಕೆ ಶುರು ಮಾಡ್ತಾರೆ. ಅದೇ ಸಮಯಕ್ಕೆ ಪೊಲೀಸ್ನವರು ಅಲ್ಲಿಗೆ ಬರ್ತಾರೆ. ಇದೆಲ್ಲ ರೌಡಿಸಂ ಮಾಡ್ತಿದ್ಯಾ, ನಡಿ ಜೈಲ್ಗೆ ಅಂತ ಹೇಳ್ತಾರೆ. ಗುರು ಇಲ್ಲಿ ಅನ್ಯಾಯ ಆಗ್ತಿರೋದು ನನಗೆ, ನೀನ್ ನನಗೆ ನ್ಯಾಯ ಕೊಡಿಸು ಅಂತ ಬಾಲು ಸರ್ ಪೊಲೀಸ್ಗೆ ಹೇಳ್ತಾರೆ. ಪೊಲೀಸ್ ಕೇಳೋದಿಲ್ಲ. ಆಗ ಪೊಲೀಸ್ಗೂ ವಾಪಸ್ ಹೊಡಿಯೋಕೆ ಶುರು ಮಾಡ್ತಾರೆ. ಬಾಲು ಸರ್, ನೀನು ಜೊತೆಗೆ ಸೇರ್ಬಿಟ್ಟಿದ್ಯಾ ಕಳ್ಳರುಗಳ ಜೊತೆಗೆ ಅಂತ. ಪೊಲೀಸ್ನವ್ರ ಮೇಲೆ ಕೈ ಮಾಡ್ತೀಯಾ ಅಂತ ಬಾಲುನ ಎತ್ತಾಕೊಂಡೋಗಿ ಜೈಲ್ನಲ್ಲಿ ಜೋರಾಗಿ ಹೊಡೆಯೋಕೆ ಶುರು ಮಾಡ್ತಾರೆ ಪೊಲೀಸ್ನವರು. ಈ ನಡುವೆ ನಮ್ಮ ಸರ್ನ ಪೊಲೀಸ್ನವ್ರು ಎತ್ತಾಕೊಂಡೋಗೋರೆ ಅಂತ ಸ್ಟೂಡೆಂಟ್ಗಳೆಲ್ಲ ಜೈಲ್ನ ಮುಂದೆ ಬಂದು ದಂಗೆ ಮಾಡೋಕೆ ಶುರು ಮಾಡ್ತಾರೆ. ಈ ಸ್ಟೂಡೆಂಟ್ಗಳಲ್ಲಿ ಚೇರ್ಮನ್ನ ಮಗಳು ಕೂಡ ಇದ್ದಾರೆ. ಶ್ರೀನಿವಾಸ್ ತ್ರಿಪಾಠಿ ಹೇಳ್ತಾರೆ, ಈ ಗಲಾಟಿ ಹೆಚ್ಚಿಗೆ ಆಗಬಾರದು ಒಂದು, ಎರಡನೇದು ಬಾಲು ಸರ್ನ ಜೈಲಿನಲ್ಲಿ ಜಾಸ್ತಿ ಒತ್ತಿಟ್ಟು ಅವರನ್ನ ದೊಡ್ಡ ಹೋರಾಟಗಾರನನ್ನಾಗಿ ನಾವು ಮಾಡೋದು ಬೇಡ, ಅವನನ್ನ ಮರ್ಯಾದೆ ತೆಗೆದುಬಿಟ್ಟು ಊರಿನಿಂದ ಬಹಿಷ್ಕಾರ ಹಾಕಿ ಹಂಗೆ ಗಲಾಟಿಯನ್ನ ಶಾಂತಪಡಿಸಿ ಅಂತ ಚೇರ್ಮನ್ಗೆ ಹೇಳ್ತಾರೆ. ಸೊ ನೆಕ್ಸ್ಟ್ ಡೇ ಚೆನ್ನಾಗಿ ಹೊಡೆದಿರುವ ಸುಸ್ತಾಗಿರುವ ಬಾಲು ಸರ್ನ ಡಂಗೂರ ಸಾರ್ತಾ ಊರಿನಿಂದ ಬಹಿಷ್ಕಾರ ಹಾಕಲಾಗುತ್ತೆ. ಬಾಲು ಸರ್ಗೆ ಬಿಸಿಲಿನಲ್ಲಿ ನಡೆಯೋ ಕೂಡ ಆಗ್ತಿರೋದಿಲ್ಲ. ಅಂಡ್ ಸ್ಟೂಡೆಂಟ್ಗಳನ್ನ ಅಪ್ಪ ಅಮ್ಮಂದಿರು ಲಾಕ್ ಮಾಡೋರೆ ಹೊರಗಡೆ ಹೋಗಂಗಿಲ್ಲ ಅಂತ. ಆದ್ರೆ ಬಾಲು ಸರ್ ಕಷ್ಟ ಪಡ್ತಿರೋದನ್ನ ನೋಡಿ ಇವರ ಸ್ಟೂಡೆಂಟ್ಗಳ ನಡುವೆ ಇರುವ ಒಬ್ಬ ಅಂಗವಿಕಲ ಸ್ಟೂಡೆಂಟ್ ಇವರ ಸಹಾಯಕ್ಕೆ ಬರ್ತಾರೆ. ಹಾಗೆ ಊರಿನ ಸ್ಟೂಡೆಂಟ್ಗಳನ್ನೆಲ್ಲ ಎತ್ತಿ ಕಟ್ತಾರೆ. ನಿಮ್ಮ ಒಳಿತಿಗಾಗಿ ಬಾಲು ಸರ್ ಇಷ್ಟು ಕಷ್ಟ ಪಡ್ತಿದ್ದಾರೆ, ನೀವೆಲ್ಲ ಮನೆ ಒಳಗಡೆ ಸೇರ್ಕೊಂಡಿದ್ದೀರಾ, ಇದೇನು ಊರ ಇಲ್ಲ ಸ್ಮಶಾನನ ಅಂತ ಬೈತಾರೆ. ಆಗ ಎಲ್ಲ ಸ್ಟೂಡೆಂಟ್ಗಳು ಸರ್ನ ಸಪೋರ್ಟ್ಗೆ ಬರ್ತಾರೆ. ಅಪ್ಪ ಅಮ್ಮನಿಂದ ತಪ್ಪಿಸ್ಕೊಂಡು ಓಡಿ ಬಂದು ಬಾಲು ಸರ್ನ ಬಸ್ ಹತ್ತಿಸಿ ಅವರ ಮನೆಗೆ ಕಳಿಸ್ತಾರೆ. ಈಗ ಬಾಲ ಸರ್ ಊರಿಗೆ ಬಂದಿದ್ದಾರೆ. ಊರಿನಲ್ಲಿ ಹೊಟ್ಟೆ ತುಂಬಿಸ್ಕೊಳ್ಳೋಕೋಸ್ಕರ ಒಂದಷ್ಟು ಕೆಲಸಗಳಿಗೆ ಟ್ರೈ ಮಾಡ್ತಾರೆ. ಬಟ್ ಶ್ರೀನಿವಾಸ್ ತ್ರಿಪಾಠಿ ಎಲ್ಲ ಕಡೆ ಇವರಿಗೆ ಕೆಲಸವನ್ನ ಕೊಡದೇ ಇರುವ ತರ ಲಾಕ್ ಮಾಡ್ಬಿಟ್ಟವನೆ. ಈ ನಡುವೆ ಬಾಲು ಸರ್ ತನ್ನ ಪ್ರೇಯಸಿ ಮೀನಾಕ್ಷಿಯನ್ನ ಸಹ ಅವಾಯ್ಡ್ ಮಾಡ್ತಿದ್ದಾರೆ. ಯಾಕಂದ್ರೆ ಇವ್ರ ಹತ್ರನೇ ದುಡ್ಡಿಲ್ಲ, ಅವಳನ್ನ ಕರ್ಕೊಂಡು ಬಂದು ಅವಳನ್ನ ಹೇಗೆ ಸಾಕ್ಲಿ ಅಂತ. ಇದರಿಂದ ಮೀನಾಕ್ಷಿಗೆ ಅತೀವ ಬೇಜಾರಾಗತ್ತೆ. ಸೊ ಒಂದಿನ ಹುಡ್ಕೊಂಡು ಮನೆಗೆ ಬಂದ್ಬಿಡ್ತಾರೆ. ಅಲ್ಲಿ ಅವರ ಅಮ್ಮಗೆ ದೂರು ಹೇಳ್ತಾರೆ, ನಿಮ್ಮ ಮಗ ನನ್ನ ನಂಬಿಸಿ ಮೋಸ ಮಾಡ್ಬಿಟ್ರು ಅಂತ. ಇಷ್ಟ ಚೆನ್ನಾಗಿರೋ ಹುಡುಗಿಗೆ ಯಾಕೆಲ್ಲ ಮೋಸ ಮಾಡಿದೆ ಅಂತ ಅವರಮ್ಮ ಬೈತವ್ರೆ. ಮೌ, ನಾನೇ ಕಷ್ಟ ಪಡ್ತಿದ್ದೀನಿ ಇಲ್ಲಿ ಊಟಕ್ಕೋಸ್ಕರ, ಅವಳನ್ನ ಕರ್ಕೊಂಬಂದು ನಾನು ಹೆಂಗ್ ಸಾಕ್ಲಿ ಅವಳು ನಾನ್ ಇವ್ರಂತವ್ರೆ. ಯೋ, ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟು ದುಡ್ಡು ತಂದಾಕ್ತೀನಿ ಸುಮ್ನಿರಯ್ಯ ಅಂತ ಮೀನಾಕ್ಷಿ ಹೇಳ್ತವ್ರೆ. ಅವ್ರ ಅಪ್ಪ ಅಮ್ಮ ಮೀನಾಕ್ಷಿನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ, ಸರಿ ಇವಳನ್ನ ನಾವು ಸೊಸೆ ಮಾಡ್ಕೊಳ್ಳೋಣ ಅಂತ. ಬೈದವೇ ಈಗ ಮನೆಯಲ್ಲೇ ಟ್ಯೂಷನ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಬಾಲು ಸರ್. ಆದ್ರೆ ಈ ಊರಿನ ಸ್ಟೂಡೆಂಟ್ಗಳಿಗೆ ನಾವು ಟ್ಯೂಷನ್ ಮಾಡಿದ್ರಿ, ಆ ಸರ್ಕಾರಿ ಕಾಲೇಜಿನ ಮಕ್ಕಳ ಗತಿ ಏನಾಗಬೇಕು, ನೀವು ಇಲ್ದಲೆ ಅವ್ರು ಯಾರು ಕಾಲೇಜಿಗೆ ಬರ್ತಿಲ್ಲ ಅಂತ ಮೀನಾಕ್ಷಿ ಅವ್ರಿಗೆ ಹೇಳ್ತಾರೆ. ಅವರ ಭವಿಷ್ಯ ಎಲ್ಲ ಹಾಳಾಗ್ತಿದೆ ಅಂತಲೂ ಹೇಳ್ತಾರೆ. ಸೊ ಸಡನ್ ಆಗಿ ಬಾಲು ಸರ್ಗೆ ಒಂದು ಐಡಿಯಾ ಬರುತ್ತೆ, ಆ ಊರಿನವರು ನನ್ನ ಬಹಿಷ್ಕಾರ ಹಾಕಿರಬಹುದು, ನಾನು ಅಲ್ಲಿಗೆ ಹೋಗೋಕೆ ಆಗದೆ ಇರಬಹುದು, ಆದ್ರೆ ನಾನು ಇಲ್ಲಿಂದನೇ ಅವರಿಗೆ ಪಾಠ ಮಾಡ್ತೀನಿ ಅಂತ ಆ ಊರಿನ ವಿಡಿಯೋಗ್ರಾಫರ್ ಅನ್ನ ಕರೆಸಿ ಪಾಠ ಮಾಡ್ತಾ ಅದನ್ನ ವಿಡಿಯೋ ಮಾಡಿಕೊಂಡು VCR ನಲ್ಲಿ ಹಾಕಿ ಆ ಊರಿಗೆ ಕಳಿಸ್ತಾರೆ. ಪ್ರತಿದಿನ 6 ಗಂಟೆಗೆ ಮಕ್ಕಳಿಗೆ ಫ್ರೀ ಸಿನಿಮಾ ತೋರಿಸ್ತೀನಿ ಅಂತ ಥಿಯೇಟರ್ ನ ಮಾಲೀಕ ಬಾಲು ಸರ್ ಜೊತೆ ಸೇರ್ಕೊಂಡು ಈ ಟ್ಯೂಷನ್ ವಿಡಿಯೋಗಳನ್ನ ಪ್ರತಿದಿನ ಮಕ್ಕಳಿಗೆ ತೋರಿಸ್ತಿದ್ದಾರೆ. ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಪಾಠವನ್ನ ಕಲಿತಾ ಇದ್ದಾರೆ. ಅಂಡ್ ಬೋರ್ಡ್ ಎಕ್ಸಾಮ್ ನಲ್ಲಿ ಟಾಪ್ ಅಲ್ಲಿ ಬಂದ್ಬಿಡ್ತಾರೆ. ಶ್ರೀನಿವಾಸನ್ ತ್ರಿಪಾಠಿಗೆ ಈ ವಿಚಾರ ಗೊತ್ತಾಗತ್ತೆ. ಓ, ಈ ಮಕ್ಕಳಿಗೆ ಬಾಲು ಮತ್ತೆ ಪಾಠ ಹೇಳ್ಕೊಡ್ತಿದ್ದಾನೆ ಅಂತ ಅರಿವಾಗತ್ತೆ. ಈಗ ಇವರನ್ನ ಹೀಗೆ ಬಿಟ್ರೆ CET ನಲ್ಲಿ ಕೂಡ ಟಾಪ್ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಈ ಮಕ್ಕಳನ್ನ CET ಎಕ್ಸಾಮ್ಗೆ ಕಳಿಸದಿರುವಂತೆ ನಿರ್ಧಾರ ಮಾಡ್ತಾನೆ. ಏನಾದ್ರೂ ಅಡ್ಗಾಲ್ ಹಾಕಬೇಕು ಅಂತ ಡಿಸೈಡ್ ಮಾಡ್ತಾನೆ. ಇವರು CET ಹೋಗ್ತಿರುವ ಬಸ್ ಅನ್ನ ತಡೆದು ಒಂದಷ್ಟು ರೌಡಿಗಳು ಆ ಬಸ್ ನ ಒಳಗಡೆ ಮಣ್ಣು ಇದು ಬಿಡ್ತಾರೆ, ಅಂದ್ರೆ ಪೆಟ್ರೋಲ್ ಒಳಗಡೆ ಮಣ್ಣು ಇದು ಬಿಡ್ತಾರೆ. ಪೆಟ್ರೋಲ್ ಡೀಸೆಲ್ ಬಸ್ಗೆ ಯೂಸ್ ಮಾಡೋದು ಡೀಸೆಲ್ ಒಳಗೆ ಮಣ್ಣು ಇದು ಬಿಡ್ತಾರೆ. ಆದ್ರೆ ಊರಿನ ಜನಗಳು ಎತ್ತಿನ ಗಾಡಿಯಲ್ಲಿ ಕರ್ಕೊಂಡೋಗಿ ಮಕ್ಕಳನ್ನ CET ಬರೆಸ್ತಾರೆ. ಮಕ್ಕಳೆಲ್ಲ CET ನಲ್ಲಿ ಟಾಪ್ ಅಲ್ಲಿ ಬಂದ್ಬಿಟ್ಟವ್ರೆ. ಎಷ್ಟೊಂದ್ ಜನ ಮೆಡಿಕಲ್ ಕಾಲೇಜ್ ಅಲ್ಲಿ ಸೀಟ್ ಅನ್ನ ತಗೊಂಡಿದ್ದಾರೆ, ಎಷ್ಟೊಂದ್ ಜನ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ ಫ್ರೀ ಸೀಟ್ ಅನ್ನ ತಗೊಂಡಿದ್ದಾರೆ. ಈ ಸ್ಟೂಡೆಂಟ್ ಗಳಲ್ಲಿ ಒಬ್ಬ ಅಂಗವಿಕಲ ವಿದ್ಯಾರ್ಥಿ ಕೂಡ ಇದ್ದಾರೆ, ಅವರು ನಂಬರ್ 1 ರ್ಯಾಂಕ್ ಬಂದ್ಬಿಟ್ಟವ್ರೆ. ಇವರ ಹೆಸರು ASMoorthy ಅಂತ. ಇವ್ರಿಗೆ ಅಪ್ಪ ಅಮ್ಮ ಇರೋದಿಲ್ಲ. ಸೊ ಬಾಲು ಸರ್ ಇವರನ್ನ ಕರ್ಕೊಂಡೋಗಿ ತಮ್ಮ ಜೊತೆಲೆ ಇರಿಸ್ಕೊಂಡಿರ್ತಾರೆ ಆ ಊರಿನಲ್ಲಿ. ಆ ಹುಡುಗ ಸಾರಾಯಿ ಕುಡಿಯೋದು, ಸಿಗರೇಟ್ ಕುಡಿಯೋ ಚಟನೆಲ್ಲ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಬಾಲು ಸರ್ ಹೊಡೆದು ಆ
ಚಟವನ್ನೆಲ್ಲ ಬಿಡಿಸಿದ್ದಾರೆ. ಈಗ ಅವರನ್ನು ಚೆನ್ನಾಗಿ ಓದುವಂತೆ ಮಾಡಿ ಫಸ್ಟ್ ರ್ಯಾಂಕ್ ತಗೊಳ್ಳುವಂತೆ ಮಾಡಿದ್ದಾರೆ. ಮೂವಿನಲ್ಲಿ ಇವರನ್ನ ಮುತ್ತು ಮುತ್ತು ಅಂತ ಕರೀತಾರೆ. ಇವರ ರಿಯಲ್ ಹೆಸರು ಗೊತ್ತಾಗೋದು ಎ ಎಸ್ ಮೂರ್ತಿ ಅಂತ. ಇವರು ಫಸ್ಟ್ ರ್ಯಾಂಕ್ ಬಂದ ನಂತರನೇ ಎ ಎಸ್ ಮೂರ್ತಿ ಯಾರು ಈಗ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿದಾರಲ್ಲ ಕಡಪದಲ್ಲಿ ಅವರೇ. ಈ ಕಾರಣದಿಂದಲೇ ಬಾಲು ಸರ್ ಅವರು ದೇವರು ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಈಗ ಮಕ್ಕಳೇನೋ ಸಖತ್ತಾಗಿ ಓದ್ಬಿಟ್ರು, ಮುಂದೆ ಕಾಲೇಜ್ ಅಲ್ಲೂ ಈಸಿಯಾಗಿ ಸೀಟ್ ಸಿಕ್ಬಿಡ್ತು. ಇದನ್ನ ತನ್ನ ಪರವಾಗಿ ಯುಟಿಲೈಸ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಶ್ರೀನಿವಾಸ್ ತ್ರಿಪಾಠಿ ತಲೆ ಓಡಿಸ್ತಾವ್ನೆ. ಎಲ್ಲಾ ಮಕ್ಕಳು ಮತ್ತೆ ಪೇರೆಂಟ್ಸ್ ಗಳ ಬಳಿಗೆ ಹೋಗಿ ನಿಮ್ಗೆಲ್ಲ ಎಷ್ಟೊಂದು ದುಡ್ಡು ಕೊಡ್ತೀನಿ, ನಿಮ್ಮ ಸಾಲವನ್ನೆಲ್ಲ ತೀರಿಸ್ತೀನಿ, ಒಂದಷ್ಟು ಜಮೀನನ್ನ ಕೊಡ್ತೀನಿ, ನಿಮ್ಮ ಮಕ್ಕಳನ್ನ ಫಾರಿನ್ ಗೆ ಕಳಿಸ್ತೀನಿ. ನೀವು ಮಾಡಬೇಕಾಗಿರೋದು ಒಂದೇ ಒಂದು ವಿಚಾರ, ನಾನು ಸಿಇಟಿನಲ್ಲಿ ರ್ಯಾಂಕ್ ಬರೋಕೆ ಕಾರಣ ತ್ರಿಪಾಠಿ ಇನ್ಸ್ಟಿಟ್ಯೂಟ್, ಅಲ್ಲಿ ನಾನು ಪಾರ್ಟ್ ಟೈಮ್ ಕೋರ್ಸ್ ತಗೊಂಡಿದ್ದೆ, ಆ ಕೋರ್ಸ್ ನಿಂದಲೇ ನಾನು ಟಾಪ್ ಬಂದೆ ಅಂತ ಎಲ್ಲ ಕಡೆ ಹೇಳಬೇಕು ಅಂತ. ಸರಿ ಆಯ್ತು ಅಂತ ಹೇಳಿ ಎಷ್ಟೊಂದು ದುಡ್ಡು ಸಿಗತ್ತೆ ಅಂತ ಎಲ್ಲಾ ಮಕ್ಕಳು ಕಾಂಟ್ರಾಕ್ಟ್ ಗೆ ಸೈನ್ ಮಾಡ್ಬಿಡ್ತಾರೆ. ಇವ ಹೇಳ್ದಂತಲೇ ಕೇಳ್ತೀವಿ ಅಂತ ಹೇಳ್ತಾರೆ. ನಮ್ಗೆಲ್ಲ ಬೇಜಾರಾಗ್ತಿರುತ್ತೆ, ಏನ್ ಗುರು ಮಕ್ಳು ಹಿಂಗ್ ಮಾಡ್ಬಿಟ್ರು ಅಂತ. ಆಗ ನಮ್ಗೆ ಅರ್ಥ ಆಗತ್ತೆ, ಬಾಲು ಸರ್ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಆ ವಿಡಿಯೋದಲ್ಲಿ ಹೇಳ್ತಾರೆ, ತ್ರಿಪಾಠಿ ದುಡ್ಡು ಕೊಡ್ಲಿ ಪರವಾಗಿಲ್ಲ, ನಾವು ಅದನ್ನ ತಗೊಳ್ಳೋಣ, ಅವನ ಕಾಂಟ್ರಾಕ್ಟ್ ಗೆ ಸೈನ್ ಮಾಡೋಣ. ಯಾಕಂದ್ರೆ ನಾವು ಕೇವಲ 46 ಜನ ಇದೀವಿ, ನಾವು 46 ಜನ ಸೇರ್ಕೊಂಡು ಸಿಸ್ಟಮ್ ನ ಬದಲಾಯಿಸೋಕ್ ಆಗೋದಿಲ್ಲ. ಆದ್ರೆ ಈಗ ಅವರ ದುಡ್ಡನ್ನ ಯೂಸ್ ಮಾಡಿಕೊಂಡು ನಾವು ದೊಡ್ಡ ವ್ಯಕ್ತಿಗಳಾಗಿ ಚೆನ್ನಾಗಿ ಓದಿದ ನಂತರ ನಮ್ಗೆ ಪವರ್ ಇನ್ನು ಜಾಸ್ತಿ ಬರುತ್ತೆ. ಆ ಪವರ್ ಅನ್ನ ಯೂಸ್ ಮಾಡಿಕೊಂಡು ನಾವು ಸಿಸ್ಟಮ್ ಅನ್ನ ಬದಲಾವಣೆ ಮಾಡಬಹುದು. ಸೊ ಪೇಷನ್ಸ್ ಆಗಿರೋಣ, ಶಾಂತಿಯುತವಾಗಿ ಅವನ ಆಫರ್ ಅನ್ನ ಅಕ್ಸೆಪ್ಟ್ ಮಾಡಿಕೊಂಡು ದೂರದೃಷ್ಟಿಯಿಂದ ಮುಂದುವರಿಯೋಣ ಅಂತ ಎಲ್ಲರಿಗೂ ಬುದ್ಧಿವಾದ ಹೇಳ್ತಾರೆ. ಈಗ ಮಕ್ಕಳೆಲ್ಲ ಇವ್ರು ಹೇಳ್ದಂತೆ ಕಾಂಟ್ರಾಕ್ಟ್ ಗೆ ಸೈನ್ ಮಾಡೋರೆ ಎಲ್ಲ ಓದ್ಬಿಟ್ಟು ದೊಡ್ಡ ದೊಡ್ಡ ಹುದ್ದೆನಲ್ಲಿದ್ದಾರೆ. ಈಗಲೂ ಸಹ ಇವರೆಲ್ಲ ಕಲ್ತಿದ್ರಲ್ಲ ಥಿಯೇಟರ್, ಆ ಥಿಯೇಟರ್ ನ ದೊಡ್ಡ ಟ್ಯುಟೋರಿಯಲ್ ಆಗಿ ಬದಲಾವಣೆ ಮಾಡಿ ಮಕ್ಕಳಿಗೆ ಫ್ರೀ ಆಗಿ ಪಾಠ ಹೇಳ್ಕೊಡ್ತಿದ್ದಾರೆ. ಬೈ ದ ವೇ, ಅವತ್ತು ಇವರು ಕಾಂಟ್ರಾಕ್ಟ್ ಗೆ ಸೈನ್ ಮಾಡಿದ ನಂತರ ಬಾಲು ಸರ್ ಕಾಣೆ ಆಗ್ಬಿಟ್ಟವ್ರೆ, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಮೂವಿಯ ಫೈನಲ್ ಸೀನ್ ನಲ್ಲಿ ನಮ್ಗೆ ಬಾಲು ಸರ್ ನ ತೋರಿಸ್ತಾರೆ. ಅವರು ಈಗ ವೃದ್ಧರಾಗಿದ್ದಾರೆ, ಗಡ್ಡ ಎಲ್ಲ ದೊಡ್ಡ ದೊಡ್ಡದಾಗಿ ಬಂದಿದೆ. ಅವರು ಈಗಲೂ ಸಹ ಬಡ ಮಕ್ಕಳನ್ನ ಓದ್ನಲ್ಲಿ ಇಂಟ್ರೆಸ್ಟ್ ಇರುವ ಮಕ್ಕಳನ್ನ ಕರ್ಕೊಂಡೋಗಿ ಒಂದು ದೊಡ್ಡ ಟ್ಯುಟೋರಿಯಲ್ ಮಾಡ್ಕೊಂಡು ಶಾಲೆಯನ್ನ ಮಾಡ್ಕೊಂಡು ಅಲ್ಲಿ ಓದಿಸ್ತಿದ್ದಾರೆ. ಎಲ್ಲ ಮಕ್ಕಳಿಗೆ ಫ್ರೀ ಎಜುಕೇಶನ್ ಅನ್ನ ಕೊಡ್ತಿದ್ದಾರೆ. ಇಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಟೇಕ್ ಕೇರ್, ಬೈ ಬೈ. ಜೈ ಹಿಂದ್, ಜೈ ಕರ್ನಾಟಕ.